ଦେଖାଗଲା ಎಲ್ರಿಗೂ ನಮಸ್ಕಾರ. ನಾನು ಸಿರಾ ತಾಲೂಕು ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಪಕ್ಷದ ಚುನಾವಣಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆರು ಉಗ್ರೇಶ್ ಅವರು ಇವತ್ತು ಏನು ಸಿರಾದಲ್ಲಿ ಒಂದು ಅಲೆಯನ್ನೇ ಸೃಷ್ಟಿ ಮಾಡಿದರು, ಅದನ್ನು ಸಹಿಸಲಾರದೆ ವಿರೋಧ ಪಕ್ಷದವರು ತುಂಬ ಗಂಭೀರವಾಗಿ ಅವ್ರ ಮೇಲೆ ಆರೋಪಗಳನ್ನ ಮಾಡ್ತಾ ಬಂದರು. ಅವರು ಎರಡೂ ಪಕ್ಷದವರು ದುಡ್ಡಿನಲ್ಲಿ ಹಣದಲ್ಲಿ ಭಾಳ ಶ್ರೀಮಂತರಾಗಿದ್ದು ಯಾವುದೇ ರೀತಿ ಅವರು ಜನಗಳಿಗೆ ಹಣದ ಆಸೆಯನ್ನು ಒಡ್ತಾ ಉಗ್ರೇಶ್ ಅವರು ನಮ್ಮ ಪಕ್ಷಕ್ಕೆ ಡೀಲ್ ಆಗಿದ್ದಾರೆ ಅಂತ ಹೇಳಿ ಸುಳ್ಳು ಅಮಿಷಗಳನ್ನು ಒಡ್ಡಿ 35 ವರ್ಷಗಳ ಕಾಲ ಸತತವಾಗಿ ಪಕ್ಷಕ್ಕೆ ದುಡಿದು ಅವರು ಇವತ್ತು ಪಕ್ಷವನ್ನು ಕಟ್ಟಿ ಸಿರಾ ತಾಲೂಕಿನಲ್ಲಿ ಒಬ್ಬ ಬಡ ರೈತನ ಮಗನಾಗಿ ಇವತ್ತು ಎಂದೇ ಆಯಿತು. ಅವರು ಭಾಷಣದಲ್ಲಿ ಸುಮಾರು ಹಳ್ಳಿ ಹಳ್ಳಿಗಳಲ್ಲೂ ಪ್ರಚಾರ ಮಾಡುವಾಗ ಹೇಳಿದ್ದಾರೆ, ನನ್ನ ಹತ್ರ ದುಡ್ಡಿಲ್ಲ, ನಾನೊಬ್ಬ ಬಡ ರೈತನ ಮಗ, ಅವ್ರ ರೀತಿ ನಾನು ದುಡ್ಡು ಕೊಡೋಕ್ಕಾಗಲ್ಲ ಅಂತ. ಇವತ್ತು ಕಾರ್ಯಕರ್ತರು ಎಲ್ಲರೂ ಹುಮ್ಮಸ್ಸಾಗಿ ಅವರು ದುಡ್ಡಿಲ್ಲ ಅಂದ್ರೂ ನಾವು ಮತ ಹಾಕ್ತೀವಿ ಅಂತ ಹೇಳಿ ಈ ಸಿರಾ ತಾಲೂಕಲ್ಲಿ ಹುಮ್ಮಸ್ಸಿನಿಂದ ಇರೋದನ್ನ ಸಹಿಸಲಾರದೆ ಇವತ್ತು ಒಂದು ಕೆಟ್ಟ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾರೆ. ಇದಕ್ಕೆ ತಾವೆಲ್ಲರೂ ಮತದಾರ ಬಂಧುಗಳು ತಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ಯಾವುದೇ ಕಾರಣಕ್ಕೂ ಇದನ್ನು ಯಾವುದೇ ಆಸೆ ಅಂಶಗಳಿಗೆ ಇಂತಹ ಕೆಟ್ಟ ವದಂತಿಗಳಿಗೆ ಕಿವಿ ಕೊಡದೇನೆ ನಮ್ಮ ಏನು ಪಕ್ಷದ ಅಭ್ಯರ್ಥಿ ಆದಂತಹ ಉಗ್ರೇಶ್ ಅವರಿಗೆ ನಿಮ್ಮ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶಯನಾಗಿ ಮಾಡಬೇಕು ಅಂತೇಳಿ ಮೂಲಕ ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಶಿರಾ ಕ್ಷೇತ್ರದ ಮತದಾರರಲ್ಲಿ ನನ್ನದೊಂದು ಮನವಿ, ದಯಮಾಡಿ ಈ ಒಬ್ಬ ಬಡ ರೈತನ ಮಗನನ್ನು ಉಳಿಸಿ ಬೆಳೆಸಿ ಕ್ರಮಸಂಖ್ಯೆ 1 ತೆನೆ ಒತ್ತ ರೈತ ಮಹಿಳೆಯ ಗುರ್ತಿಗೆ ಬಟನ್ ಒತ್ತುವುದರ ಮೂಲಕ ಅವರನ್ನು ಜಯಶೀಲನಾಗಿ ಮಾಡಿ ಅವರಿಗೆ ಒಂದು ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿ ಕಲ್ಪಿಸಿಕೊಡಬೇಕು ಈ ಬಡ ರೈತನ ಮಗನಿಗೆ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ಕೇಳ್ಕೊಳ್ತಾ ಇದ್ದೇನೆ.